ಕಾಮಿನಿ, ವಂಶ ಪಕ್ಷಿ ಮಳಿ ಹನಿ ನೀರಿಗಾಗಿ ಕಾಯುವಂತೆ ನಿನ್ನ ಬರುವಿಕೆಯನ್ನೇ ಕಾಯುತ್ತಿರುವೆ. ಬರಲು ಇಷ್ಟೇಕೆ ವಿಳಂಬ ಮಾಡಿದೆ? ನೋಡಿ ಡಿಯರ್, ನಮ್ಮ ಅಣ್ಣನ ಕಣ್ಣು ತಪ್ಪಿಸಿ ಬರುವಷ್ಟರಲ್ಲಿ ಸ್ವಲ್ಪ ವೇಳೆ ಆಯ್ತು. ಮತ್ತೆ ನಮ್ಮ ಅಣ್ಣನಿಗೆ ನಮ್ಮ ಪ್ರೀತಿ ವಿಷಯ ಗೊತ್ತಾಗಿ ಯಾಕೆ ನಮ್ಮ ಮನೆಯಲ್ಲಿ ಸ್ವಲ್ಪ ಜಗಳವಾಯ್ತು. ಹಾಗೂ ನಮ್ಮ ಅಣ್ಣ ನನ್ನ ಮೇಲೆ ತುಂಬಾ ಸಿಟ್ಟಾಗಿದ್ದಾನೆ. ನನ್ನ ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗೆ ಎಂಬುದನ್ನು ನೀನು ಸಾಧಿಸಿಬಿಟ್ಟೆ. ಯಾಕೆ ಡಿಯರ್ ನೀವು ಹೇಳ್ತಾ ಇದ್ದೀರಾ? ಅಂತ ತಪ್ಪು ನಾನೇನು ಮಾಡಿದ್ದೇನೆ? ಯಾಕಂದ್ರೆ ಪರಿವಿಧರಾದ ನೀನು ಅಣ್ಣನ ಎಂಬ ಪಂಜರದಲ್ಲಿ ಮೂಕ ಪ್ರಾಣಿಯಂತೆ ಬಿದ್ದು ನಿನ್ನ ಆಶಾ ಆಕಾಂಕ್ಷೆಗಳೇ ಮಣ್ಣು ಪಾಲು ಮಾಡುವುದು ಯಾವ ನ್ಯಾಯ? ನಿನ್ನ ಮನೆಯಲ್ಲಿ ನಿನ್ನ ಅಣ್ಣ ರವಿಗೆ ಎಷ್ಟೊಂದು ಹಕ್ಕಿದೆ, ಹಕ್ಕು ನಿನಗೂ ಇದೆ. ನಿನ್ನ ಅಣ್ಣ ಮನಸ್ಸಿಗೆ ಬಂದಂತೆ ವರ್ತಿಸುವುದು ನೀನು ವರ್ತಿಸಬೇಕೆನ್ನುವುದು ಯಾವ ನ್ಯಾಯ? ಈ ಪ್ರಪಂಚದಲ್ಲಿ ಅವಳೇ ಆದ ಹೆಣ್ಣಿಗೆ ಅಧಿಕಾರವಿದೆ. ಅವಳ ಪ್ರಿಯಕರನ್ನು ಅವರು ಆರಿಸಿಕೊಳ್ಳುವ ಅಧಿಕಾರ ಅವಳಿಗಿದೆ. ನಮ್ಮಿಬ್ಬರ ಪ್ರೀತಿ ವಿಷಯ ನಿನ್ನ ಅಣ್ಣನಿಗೆ ಗೊತ್ತಾದರೆ ಏನಾಗುತ್ತೆ ಎಂಬ ಭಯ ನಿನ್ನಲ್ಲಿದ್ದರೆ ಹಿಂದೆ ನನ್ನನ್ನು ಮರೆತು ಬಿಡು. ಕಾರ್ತಿಕ್, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನೋಡಿ, ನಿಮ್ಮ ನಾನನ್ನು ಮನಸ್ಸಾರ ಪ್ರೀತಿ ಮಾಡ್ತಾ ಇದ್ದೀನಿ. ನೀವೇ ನನ್ನ ಆರಾಧ್ಯ ದೇವ ಎಂದು ನನ್ನ ಸರ್ವಸ್ವೇ ನೀವಾಗಿರುವಾಗ ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ನಾನು ಬದುಕಿರಲಾರೆ. ಸ್ವಾಮಿನಿ, ನನಗೆ ಬಿಟ್ಟು ಬದುಕುವ ಶಕ್ತಿ ನಿನಗೆಲ್ಲಿದ್ದರೆ ನಾನು ಹೇಳಿದಂತೆ ಮಾಡು. ಹೇಳಿ ಕಾರ್ತಿಕ್, ನಾನೇನ್ ಮಾಡ್ಬೇಕು? ನಿಮಗೋಸ್ಕರ ಈ ಕಾಮಿನಿ ತನ್ನ ಪ್ರಾಣವನ್ನೇ ಕೊಡಲು ಸದಾ ಸಿದ್ಧಳು ಎಂಬುದನ್ನ ಮಾತ್ರ ಮರಿಬೇಡಿ. ಬೇಸ್ ಕಾಮಿನಿ, ಬೇಸ್. ಮೆಚ್ಚಿಗೆ ನಿನ್ನ ಬುದ್ಧಿ ಚಂಚಲ ಎಂದೆನು. ಪ್ರಿಯಕ ನಿನಗಾಗಿ ನಿನ್ನ ನಿನಗಾಗಿ ಕಟ್ಟಿಸುವ ಆದರ್ಶ ಎಂಬ ಗೋಡೆಯನ್ನು ಮುರಿದು ಹಾಕಿಸು. ನಿನ್ನ ಅಣ್ಣನ ಆಸ್ತಿಯಲ್ಲಿ ಅರ್ಧ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರ. ಸ್ವಚ್ಛಂದವಾಗಿ ರೆಕ್ಕೆ ಬಿಕ್ಕಿ ಹಚ್ಚಿದ ಹಕ್ಕಿಯಂತೆ ಸ್ವಚ್ಛಂದವಾಗಿ ಹಾರಾಡು. ಕ್ಲಬ್ ಪಬ್ಗಳಿಗೆ ಹೋಗಿ ಕುಡಿದು ಕುಡಿದು ಕುಪ್ಪಳಿಸಿ ಯಾವ ಹೇರ ಬೆಲೆ ಕೊಡಬೇಡ. ಭೂಮಿಯಾಗ ಬೆಳೆ ಐತಿ, ಬಂದೂಕ್ನಾಗ ಬುಲೆಟ್ ಐತಿ, ಆದ್ರೆ ನನ್ನ ಮೈಯಾಗ ತುದಿನಿ ಪವರ್ ಐತಿ ಅನ್ನೋದು ನಮ್ಮ ಅಣ್ಣನಿಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ನೋಡಿ ಕಾರ್ತಿಕ್, ನಿಮ್ಮ ಸಲಹೆನೋ ಯೋಗ್ಯವಾಗಿದೆ. ನಮ್ಮ ಅಣ್ಣನ ಆದಿನದಲ್ಲಿ ನಾನೇಕೆ ಉಳಿಯಬೇಕು? ಎಲ್ಲರಂತೆ ನನಗೂ ಸುಖ ಸಂತೋಷದ ನೆಮ್ಮದಿನ ಇರಬೇಕು ಅನ್ನೋ ಆಸೆ ನನಗೂ ಇದೆ. ನೋಡಿ, ನಿಮ್ಮ ಮಾತಿನಂತೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ನನಗೂ ಹಕ್ಕಿದೆ. ಆ ಹಕ್ಕನ್ನು ತೆಗೆದುಕೊಂಡು ನಾನು ಮನಸ್ಸಾರ ನಿಮ್ಮೊಂದಿಗೆ ಹಾಯಾಗಿ ಬಾಳುತ್ತೇನೆ. ಆದ್ರೆ ಕಾರ್ತಿಕ್, ಆದರೆಂಬ ಅಪಶಕ ನಿನ್ನ ಬಾಯಿಗೆ ಕಾಮಿನಿ. ನೋಡಿ ಕಾರ್ತಿಕ್, ಯಾಕೆ ಹೇಳ್ತಾ ಇದ್ದಾರೆ? ನೋಡಿ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ನಾನು ಬದುಕಿಲ್ಲ. ಆದ್ರೆ ನಾನಿರುವುದೇ ನಿಮಗಾಗಿ. ನಿಮ್ಮನ್ನು ಬಿಟ್ಟು ಈ ಜೀವ ಎಲ್ಲಿ ಹೋಗುತ್ತೆ? ಆದ್ರೆ ನೀವು ಮಾತ್ರ ಈ ದಾಸಿಯನ್ನ ಯಾವ ಕಾಲಕ್ಕೂ ಕೈ ಬಿಡಬಾರದು. ಇದೇನು ಮಾತನಾಡ್ತೀರಿ ಕಾಮಿನಿ? ಒಂದನೊಂದು ಕಾಲದಲ್ಲಿ ಸೂರ್ಯ ಚಂದ್ರರು ತಮ್ಮ ದಿಕ್ಕನ್ನು ಬದಲಾಯಿಸಬಹುದು. ಆದರೆ ನಿನ್ನನ್ನು ಮನಸಾರೆ ಪ್ರೀತಿಸಿದ ಈ ನನ್ನ ಕಾಮಿನಿ ಎಂದು ನಾನು ಎಂದೆಂದಿಗೂ ಕೈ ಬಿಡುವುದಿಲ್ಲ. ಈ ರಾಜ್ಯನ ಮನೆಗೆದ್ದ ನೀನೇ ನನ್ನ ರಾಣಿ. ನಿಮ್ಮ ಮಾತಿಗೆ ಒಪ್ಪಿಕೊಂಡೆ. ನೀವೇ ಅಲ್ಲವೇ ನನ್ನ ಹೃದಯದ ರಾಜ?